गोचरमनेक गुणस्य रूपम् वागीश विष्णु सुरसेवित पादपीठम् वामेन विग्रहवरेण कलत्रवन्तम् वाराणसी पुरपतिं भज विश्वनाथम्। ಯುಗ ಯುಗದಲ್ಲಿ ಈ ಬಡ ಶಾಂತಳ ಸಲುವಾಗಿ ಮತ್ತೊಮ್ಮೆ ಅವತರಿಸಿ ತಂದೆ ತಾಯಿಯನ್ನು ಕಳೆದುಕೊಂಡ ಈ ನಿರ್ಭಾಗ್ಯ ಶಾಂತಳ ಕಣ್ಣೀರನ್ನು ಕೊಡಲು ನನ್ನ ಕಿರಿಯ ತಮ್ಮ ಅದು ಯಾವ ನಿಟ್ಟಿನಲ್ಲಿ ಕಳೆದು ಹೋದನೋ ನನಗೆ ಗೊತ್ತಿಲ್ಲ. ಕಳೆದೊಳಗಿರುವನು ಸತ್ತೇ ಹೋಗಿರುವನು ಅಂತ ನನಗೆ ಒಂದು ತಿಳಿಯಲಾಗಿದೆ. ಆದರೆ ಇಂತಹ ಸಮಯದಲ್ಲಿ ಈ ಊರಿನ ಜಮೀನ್ದಾರ ಎನಿಸಿಕೊಂಡಿರುವ ಶ್ರೀರಂಗ ಚೆಚ್ಚರು ನನ್ನನ್ನು ಗಾಂಧರ್ವ ರೀತಿಯಲ್ಲಿ ಮದುವೆಯಾಗಿದ್ದಾರೆ. ನಿತ್ಯ ಅವರ ಪಾದ ಸೇವೆಯಾಗಿ ಅರಿಯುವಂತೆ ನನಗೆ ಅಕ್ಕ ಶ್ರೀ ಮಾರುತೇಶ್ವರನ ಪೂಜೆ ಮಾಡಿದ್ದೀಯನಮ್ಮ? ಯಾಕಮ್ಮ ನಿನ್ನ ಕಣ್ಣಲ್ಲಿ ನೀರು? ಅವಳಿ ಕಳೆದುಕೊಂಡನೆಂಬ ದುಃಖಕ್ಕಾಗಿಯೋ ಅಥವಾ
ವಿರಮರನ್ನು ಕಟ್ಟಿಕೊಂಡು ನನ್ನ ಜೀವನ ಎಂಬ ಬಾಧೆಯು ಅಥವಾ ನಿನ್ನ ಮದುವೆ ಚಿಂತೆ ಹೇಳಕ್ಕ ಹೇಳು. ಮತ್ತೆ ಕಮ್ಮ ನಿನ್ನ ಕಣ್ಣಲ್ಲಿ ನೀರು. ಈ ಮನೆತನದಲ್ಲಿ ಜನಿಸಿದ ಜ್ಯೋತಿಯನ್ನು ನಂದಿಸಬೇಕೆಂದು ಯಾವ ಕೋಟಿ ನನ್ನ ಮಗನೇನಾದರೂ ನಿನ್ನ ಮೇಲೆ ಕಣ್ಣು ಹಾಕಿದ್ದರೆ ಹೇಳೀಗ. ಈಗಲೇ ಹೋಗಿ ಅವನನ್ನು ಕರೆದು ತಂದು ಪವಿತ್ರ ಪಾದದ ಮೇಲೆ ಕಡಿದು ಹಾಕಿ ಬಿಡುವೆ. ಎಂದು ತಪ್ಪು ಮಾಡುವ ನನ್ನಕ್ಕ ಇಂದು ತಪ್ಪು ಮಾಡಿದವಳೆ. ಚೇಚೆ ಸಾಧ್ಯನೇ ಇಲ್ಲ. ನಮ್ಮಂತ ಬಡ ಹೆಣ್ಣು ಮಕ್ಕಳಿಗೆ ರೂಪ ಯೌವನವನ್ನು ಕೊಟ್ಟು ಆ ದೇವರು ದೊಡ್ಡ ತಪ್ಪು ಮಾಡಿದ್ದಾನೆ. ಅಂದರೆ ಏನಕ್ಕಾಯಿ ನಿನ್ನ ಮಾತಿನ ಅರ್ಥ? ಈ ಊರಿನ ಶ್ರೀಮಂತ ಎನಿಸಿಕೊಂಡಿರುವ ಧನಿಕ, ಧರ್ಮ ತುಂಬಿದ ಮನೆಯಲ್ಲಿ ಹೆಸರುವಾಸಿ ಮಾಡಿದ ಧನಿಕ ನನ್ನ ಮೇಲೆ ಮನಸ್ಸು ಮಾಡಿ ಅಕ್ಕ ನಿನ್ನ ಮೇಲೆ ಮನಸ್ಸು ಮಾಡಿ ಹಾಗೆ ಕೈ ಬಿಟ್ಟಿರುವನೇ ಆ ಜಮೀನ್ದಾರ. ಹಾಗಿದ್ದರೆ ಹೇಳೀಗ. ಈಗಲೇ ಹೋಗಿ ಅವನನ್ನು ಕರೆದು ತಂದು ನಿನ್ನ ಪವಿತ್ರವಾದ ಕೊರಳಿಗೆ ತಾಳಿ ಕಟ್ಟಿಸೇ ಬಿಡ್ತೀನಿ. ಅವರು ಇದುವರೆಗೂ ಅವರು ನನ್ನನ್ನು ಮಾಡದಿ ಅಂತ ಒಂದು ಸಾರಿ ನನ್ನನ್ನು ನೋಡುವುದಕ್ಕೆ ಬಂದಿಲ್ಲಪ್ಪ. ಇದಕ್ಕೆಲ್ಲ ಕಾರಣ ಹಾವಾದ ಈ ಬಡತನ ತಮ್ಮ ಈ ಬಡತನ. ಅಳಬೇಡ. ನಿನಗೆ ಮೋಸ ಮಾಡಿ ತಾಳಿ ಕಟ್ಟಿದ ಜಮೀನ್ದಾರ ರಾಜವರ್ಮನು, ರವಿವರ್ಮನು, ಇಲ್ಲ ಶ್ರೀರಾಮಚಂದ್ರನು. ಹೇಳೀಗ ಈ ಮೂವರಲ್ಲಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಪುಂಡನನ್ನು ಹೆಲಬುಡಿ ಕಟ್ಟಿ ಹೊತ್ತು ತಂದು ಈ ಸತಿಯೇ ನನ್ನ ಸಂಸಾರದ ಜ್ಯೋತಿ ಎಂದು ನಿನ್ನ ಕೈ ಹಿಡಿಸದಿದ್ದರೆ ನಾ ನಿನ್ನ ಸೋದರ ಬೀರನೇ ಅಲ್ಲ. ಇದು ನಿನ್ನ ಪಾದದ ಆನೆಯಾಗಿಯೋ ಸತ್ಯ. ಅವರೇ ಬಡವರ ದೇವರು ಎನಿಸಿಕೊಂಡಿರುವ ಶ್ರೀರಾಮಚಂದ್ರ. ಅಕ್ಕ 10 ಜನರಿಗೆ ಒಡೆಯನಾಗಿ ಧರ್ಮ ತುಂಬಿದ ಮನೆಗೆ ದೇವರು ಎನಿಸಿಕೊಂಡಿರುವ ಶ್ರೀರಾಮಚಂದ್ರರು ಎಂತ ಚಾಂಡಾಲ ಕೆಲಸ ಮಾಡಿದರೆ. ಚೇಚೆ ಸತ್ಯ ನುಡಿಯುವ ಸರ್ದಾರ ಸುಳ್ಳಿನ ಜಾಗಟಿ ಬಾರಿಸಿ ನುಡಿ ಮುತ್ತಿನ ಒಳಗರೆದರೆ ಆಯ್ತಮ್ಮ ಆಯ್ತು. ಯಾವ ಬಲ್ಲಿದ ಜಮೀನ್ದಾರನೇ ಆಗಲಿ ತಪ್ಪು ಮಾಡಿದ ವ್ಯಕ್ತಿಯನ್ನು ಮುಕ್ತಿ ಮಂದಿರದಲ್ಲಿ ನಿಲ್ಲಿಸಿ ನ್ಯಾಯ ದೊರಕಿಸಿಕೊಡುವುದೇ ನನ್ನ ಮಾತಿನ ಗುರಿ. ನಾನಿನ್ನು ಬರುತ್ತೇನಮ್ಮ. ಮುಕ್ತಿ ಮಂದಿರದಲ್ಲಿ ನಿಲ್ಲಿಸಿ ನ್ಯಾಯ ದೊರಕಿಸಿಕೊಡುವುದು ಈ ನಿನ್ನ ಮಾತಿನಿಂದ ಸಾಧ್ಯವಿಲ್ಲ. ಬದಲಾಗಿ ನನ್ನಲ್ಲಿ ಶಾಶ್ವತವಾಗಿ ಉಳಿದಿರುವ ಈ ನಿನ್ನಕ್ಕನ ಪ್ರೀತಿಯಿಂದ ಮಾತ್ರ ಸಾಧ್ಯ. ಧನಿಕರೇ ಬನ್ನಿರಿ, ಹೇಳಿ ಎದ್ದೇಳಿ, ಈ ನಿಮ್ಮ ನಿರ್ಧಾರ ಛಲ ಪೂರೈಸಲಿ. ಬೀರ ವೇಳೆ ಗಡಿಸಿತು ಅಂತ ನಿಮ್ಗೆಲ್ಲ ಚಿಂತೆನಾ? ಹಡೆದ ತಂದೆ ನನ್ನಿಂದ ದೂರಾದರು ಎಂಬ ಕಾರಣಕ್ಕಾಗಿ ನಾನು ಈ ಕಾರ್ಯವನ್ನ ಇಲ್ಲಿ ನಿಲ್ಲಿಸಿದ್ದೆ. ಹಾ ಬೀರ, ಈ ನಿನ್ನ ಅಕ್ಕ ಧರ್ಮ ತುಂಬಿದ ನನ್ನ ಮನೆಗೆ ನನ್ನ ಮಡದಿಯಾಗಿ ಮನೆ ತುಂಬಿದ್ದಾಳೆ. ಅದಕ್ಕಾಗಿ ಅವಳನ್ನ ಕರೆದುಕೊಂಡು ಹೋಗಲು ಬಂದಿದ್ದೇನೆ. ಧನಿಕರೇ, ನಿಮ್ಮ ಯೋಗ್ಯತೆಗೆ ತಕ್ಕಂತೆ ನಾವಿರದಿದ್ದರು ನಮ್ಮೊಂದಿಗೆ ನೆಂಟಸ್ತಿಕೆ ಬೆಳೆಸ್ತಿದ್ದೀರಲ್ಲ, ನಿಮಗೆ ದೇವರೆನ್ನಲು ದೇವ ಮಾನವರೆನ್ನಲು. ಬೀರ, ಬರೀ ಮಾನವರೆಂದರೆ ಅಷ್ಟೇ ಸಾಕು. ಶಾಂತ, ನಿನ್ನ ಕಣ್ಣಲ್ಲಿ ನಿರೇಕೆ ಶಾಂತ. ನಿಮ್ಮ ಅಂತಸ್ತಿಗೆ ತಕ್ಕಂತೆ ಒಡವೆ ವಸ್ತ್ರ ಅದು ಯಾವುದೂ ಇಲ್ಲ. ಗಂಡನ ಮನೆಗೆ ಬರುವಾಗ ಏನು ತರೋದು ಅಂತ ನಿನಗೆ ಚಿಂತೆನ? ಬೆಳ್ಳಿ ಬಂಗಾರ ಪೀತಾಂಬರ ಸೀರೆಗಿಂತ ನಿನ್ನ ಗುಣವೇ ನಿನ್ನಲ್ಲಿ ಶೃಂಗಾರವಾಗಿರುವಾಗ ಆ ಒಡವೆಗೆ ನಿನ್ನ ಚಿಂತೆ.
ಮುತ್ತು ರತ್ನಗಳಂತೆ ಸದಾ ನಿನ್ನ ರೂಪವೇ ನಿನ್ನಲ್ಲಿ ಪರಿಶೋಧಿಸುತ್ತಿರುವಾಗ ನೀನದರ ಚಿಂತೆ ಮಾಡಬಾರದು ಶಾಂತ, ಮಾಡಬಾರದು. ನಾನು ನಿಮ್ಮನ್ನು ಒಂದು ಮಾತು ಕೇಳ್ತೀನಿ, ಅದನ್ನ ನೆನಪಿಸ್ತೀರಾ ನೀವು? ಶಾಂತ, ಅದೇನೆಂಬುದು ಸಂಕೋಚವಿಲ್ಲದೆ ಕೇಳು ಶಾಂತ. ನೋಡಿ, ಯಾವಾಗ ಬಡತನದಲ್ಲಿ ನಕ್ಕು ಸೋತ ಹೆಣ್ಣಿಗೆ ಬೆನ್ನಿಗೆ ಬಿದ್ದ ತಮ್ಮನೆಂಬ ಒಂದು ರತ್ನವಿದೆ. ಆ ರತ್ನವನ್ನು ಇದುವರೆಗೂ ನನ್ನ ಪಕ್ಕದಲ್ಲಿ ಇಟ್ಟುಕೊಂಡು ಹಕ್ಕಿ ಹಾಗೆ ಜೋಪಾನ ಮಾಡಿಕೊಂಡಿದ್ದೇನೆ. ನನ್ನ ತಮ್ಮನಿಗೆ ತಂದೆ ತಾಯಿ ಅಕ್ಕನಿಗೂ ತಾನೇ. ಅದಕ್ಕೋಸ್ಕರ ಈ ನನ್ನ ತವರ ಮನೆ ಮಾಲಿನ್ಯವನ್ನು ನಿಮ್ಮ ಮನೆಗೆ ಕರೆದುಕೊಂಡು ಬರಬೇಕೆಂಬುದೇ ನನ್ನ ಆಸೆ. ಇದಕ್ಕೆ ದಯವಿಟ್ಟು ಇಲ್ಲ ಅಲ್ಲ. ಎದ್ದೇಳು ಶಾಂತ, ಎದ್ದೇಳು. ಬುದ್ಧಿ ಶೂನ್ಯಳಾಗಿ ಬಡಬಡಿಸುವ ನೀನು ಭ್ರಮೆಯಂಬಂದ್ರಿಂದ ಮೊದಲು ನೀನು ಅಚ್ಚರಿಯಾಗುವಂತಹ ಕೆಚ್ಚದ ಹೆಣ್ಣೆ ನೀನಿರುವಾಗ ರೊಚ್ಚಿನಿಂದ ಹೊಡೆದಾಡುವ ಈ ನಿನ್ನ ತಮ್ಮ ಬೀರ ನನ್ನ ವರ್ಚಸ್ಸಿಗೆ ತಕ್ಕಂತ ಹುಲಿ. ಇಂದಿನಿಂದ ಈ ಹುಲಿ ನಿನ್ನ ತವರಿನ ಕಾಣಿಕೆಯಾಗಿ ನನ್ನ ಮನೆ ಸೇರಲೇಬೇಕು. ಇಂದಿನಿಂದ ಇವನೇ ನನ್ನ ಅಂಗರಕ್ಷಕ. ಹಾಗಂತ ಈಗಾಗಲೇ ಅವನಿಗೆ ಶೃಂಗರಿಸಿದ ಬಟ್ಟೆಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ತೆಗೆದುಕೊಳ್ಳಿ ಬಟ್ಟೆಗಳನ್ನು, ಬೇಗನೆ ಡ್ರೆಸ್ ಅನ್ನು ಹಾಕಿಕೊಂಡು ರೆಡಿಯಾಗಿ ಬರಪ್ಪ. ಆಯ್ತು ಮಾಮ. ನಿಮ್ಮ ಪ್ರತಿ ನುಡಿಯಲ್ಲಿಯೂ ದೇವರಿದೆ. ನಿಜವಾಗ್ಲೂ ಯಾರೋ ಬಡವರು ನಿತ್ಯ ನ್ಯಾಯ ತಲೆ ಮೇಲೆ ಕಾಲಿಟ್ಟು ಅನ್ಯಾಯವನ್ನು ಉಸಿರೆಂದು ಖುಷಿಯಾಗಿ ಹೇಳುವ ಹೇಸುಗಳೆಲ್ಲ ಬಡವರು. ದಾನ ಧರ್ಮ ಮಾಡದೆ ಕರ್ಮದ ಎಗಲೇರಿ ಕಳ್ಳ ಕದೀಮರಾಗಿ ಬಾಳ್ವೆ ಮಾಡುವವರೆಲ್ಲ ಬಡವರು. ಈ ನಾಡಿನ ಹೆಣ್ಣುಗಳೆಲ್ಲ ಜಗದ ಕಣ್ಣೆ ಮೊದಲ ಮರೆಯಂಬರು. ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕಿ ಆ ಹೆಣ್ಣಿನ ಜೀವನವನ್ನು ಹೆಣ್ಣಿದ ಭಂಡರೆಲ್ಲ ಬಡವರು, ಶಾಂತ ಬಡವರು. ತಂದೆ ತಾಯಿಗಳೇ ದೇವರ ಮೊದಲ ಮರೆಯಂಬರು. ಹಂದಿಯಾಗಿ ಮನೆ ಸೇರಿ ಮುತ್ತಿಟ್ಟ ಮೋಹಿನೇ ನನ್ನ ದೇವರನ್ನು ಹೇಳುವ ಆ ಕತ್ತೆಗಳೆಲ್ಲ ಬಡವರು, ಶಾಂತ ಕತ್ತೆಗಳೆಲ್ಲ ಬಡವರು. ಬಡ್ಡಿ ಸಾಲ ದೊಡ್ಡ ಸಿಗೆಯಲ್ಲಿ ಮೆರೆದು ಗುಟ್ಟದಾಕಾರವಾಗಿ ಹಣ ಗಳಿಸಿಕೊಂಡು ಸತ್ಯ ನಿಯತ್ತನ್ನೇ ಮರೆತ ಆ ದೊಡ್ಡ ರಾಜರು ಇವರಮಲ್ಲ ಬಡವರು, ಶಾಂತ ಬಡವರು. ಆದರೆ ಶಾಂತ, ನೀನು ನಿನ್ನ ನಿತ್ಯ ಗುಣಶೀಲರಿಂದ ಪರಿಶೋಧಿಸುತ್ತಿರುವಾಗ ನೀನು ಬಡವಳಲ್ಲ ಶಾಂತ, ಬಡವಳಲ್ಲ. ನಿಜವಾಗಿಯೂ ನೀನೇ ಶ್ರೀಮಂತಳು. ಹಾಗಂತ ನಿನ್ನ ನುಡಿಕಂಠದಿಂದ ಒಂದು ಪ್ರೇಮ ಗೀತೆಯನ್ನು ಹಾಡಿ ನನ್ನ ಮನ ತಿಳಿಸಬಾರದೆ?